ಲೇ ಚಟಿ ಏನೋ ಮೋಡಿ ಮಾಡ್ದಲೇ ನನ್ನ ಸೊಸೆಗೆ, ಈಗ ಮಾಡುವೆ ನಿನ್ನ ಮೂಳೆ ಪುಡಿ ಪುಡಿ. ಯೋ ಮಾವ, ಇವ್ನು ಯಾರಂತ ಗೊತ್ತಿಲ್ಲ ನನ್ಗೆ. ಹಿಡ್ಕೊಂತಾನ ನನ್ನ ಕೈಯ, ಮುಡ್ತಾನಂತ ನನ್ನ ಓಯ್ ಕಟ್ಟತಾನಂತ ಅಳಿನ ಮಾವ ಕಟ್ಟಿ ನಳಿನ ಹೇಳಾಕತ್ತಿಲ್ಲರಿ ನಿಮ್ಮ ಮಾವನ ಸ್ಟೋರಿನ. ನಿಮ್ಮ ಮಾವ ಬಂದ ತಕ್ಷಣ ನಿನ್ ಪ್ಲೇಟ್ ಚೇಂಜ್ ಮಾಡಿಬಿಟ್ಟಲ್ಲರಿ. ಹಂಗ ಮತ್ತ ಲೇ ನಳಿನ, ಇವನಿಗೆ ಬಿಡಿಸಿವೆ ಚಳಿ ಜರ, ಇನ್ನೊಂದು ಸಾರಿ ಕಂಡ್ರೆ ಸುರಿದು ಬಿಡುವೆ ಇವನ ಚರ್ಮ. ಹೋಗೋಣ ಬಾರಿ. ಅಯ್ಯಯ್ಯೋ ಅಪ್ಪಪ್ಪ, ಇವಳು ಹುಚ್ಚಿನಾಗ ಬಿದ್ದು ಅದನ್ನಲ್ಲಪ್ಪ ಬೆಪ್ಪ ಅವರ ಮಾವ ನನಗೆ ಬಂದು ತೋರಿಸೇ ಬಿಟ್ಟೆ ನೋಡಲಿ ಆ ತಿಪ್ಪೇಸ್ವಾಮಿ ಅತ್ತ ತಿಪ್ಪೆ. ತಿಪ್ಪೆ ತಿಪ್ಪೆ ಕೊಟ್ಟು ಬಿಟ್ಟಾನಂತ ಅವನ ಕೈಯಾಗ. ಹೋಗ್ಲಿ ಕೊಡಮ್ಮ, ಹೋಗೋದ್ ಬೇಡ ಮನೆಗೆ. ಇವನೆಲ್ಲ ಮೂಕಸ್ವಾಗನ ಇವನು. ಹೋಗೋದ್ ಬೇಡ ನಾವು ಮನೆಗೆ. ಸಾಂಗಿಟ್ರೇನಲ್ಲೊಂದು ಓ ಎಕ್ಸೆಪ್ಟ್
ಮದ್ವೆ ಮಾಡ್ಕೊಳ ಏನ್ ನಿತಿನ್ ಮೌನವಾಗಿ ನಿಂತು ಏನೋ ಆಲೋಚನೆ ಮಾಡ್ತಾ ಇರೋವರನ್ನು? ಓ ಪ್ರೇಮ ಮಲ್ಲಿಗೆ ನಿನ್ನ ನಗು ಎಲ್ಲಿಗೆ? ಈ ನನ್ನ ರೇರೆಗಳು ಕಾತರಿಸುತ್ತವೆ ನನ್ನ ಸವಿತಾಳನ್ನು ನೋಡಲು. ಪ್ರಿಯತಮೆ, ನನ್ನ ಹೃದಯ ಗೂಡನ್ನು ಸೇರು ಬಾ. ಪ್ರಿಯತಮ, ನಾನು ನಿನ್ನಿಂದ ದೂರ ಆಗಿ ಆ ಬಾಂಧವನಾದರೂ ಸವಿತಾ, ನಾನು ಮೋದಿ ನಿಂತಿಲ್ಲ ಪ್ರಿಯತಮೆ. ಅಕ್ಕಿಯ ಜೀವನ ಆಗಸದಲ್ಲಿ, ಮೀನಿನ ಜೀವನ ನೀರಿನಲ್ಲಿ, ಆದರೆ ನೀನೆಲ್ಲರ ಜೀವನ ನಿನ್ನ ಮನದಲ್ಲಿ. ಪ್ರಿಯತಮ, ನಾನೇ ಈ ಸುಂದರ ಸಮವಾದರೂ ಪ್ರಿಯತಮೆ, ಸುಂದರ ಸುಮ ನೀನಾದರೆ ಆಗ ಬಿಸಿಲಲ್ಲಿ ಬಾಡುವ ನಿನ್ನ ಮುದ್ದು ಮುಖಕ್ಕೆ ಏಳುವ ಚಂದ್ರನಾಗಿ ನಾನಿರುವೆ. ಪ್ರಿಯತಮ, ಈ ಭೂತಾಯ ಮಡಿಲಿನಲ್ಲಿ ಹಸಿರುಗಾದಾಗ ಸವಿತಾ, ಈ ಭೂತಾಯ ಮುಡಿನ ಹಸಿರು ನೀನಾದರೆ ಆಕಾಶದ ಮೋಡವಾಗಿ ಸದಾ ನಿನ್ನಲ್ಲಿ ಕಂಗೊಳಿಸಿವೆ. ಸೋನೆ ಮುತ್ತು ಹಾನಿಗಳಾಗಿ ನಿನ್ನಲ್ಲಿ ನಾ ಸೇರುವೆ. ಪ್ರಿಯತಮ, ಬೇಲೂರಿನ ಶಿಲಾಬಾಲಕಿ ನಾನಾದರೂ ಸವಿತಾ, ಆ ಬೇಲೂರು ಶಿಲಾಬಾಲಕನಾದರೆ ಕ್ಷಣದಿಂದ ನಿನ್ನನ್ನು ಅಭಿಷೇಕ ಮಾಡಿವೆ. ಪರಿಮಳ ಚೆಲ್ಲು ಹೂಗಳಿಂದ ನಿನ್ನನ್ನು ಸಿಂಗರಿಸಿವೆ. ಪ್ರತಿನಿತ್ಯವೂ ನಿನ್ನನ್ನು ನನ್ನ ಪ್ರೇಮ ದೇವತೆಯಾಗಿ ಆರಾಧಿಸುವೆ. ನಿನ್ನ ಮೋಹದಲ್ಲಿ ನಿನ್ನ ಮುದ್ದು ನುಡಿಗಳನ್ನು ಕೇಳುವೆ. ಆ ಸಂತೋಷದಲ್ಲಿ ನಾ ಜೀವಿಸುವೆ. ಪ್ರಿಯತಮ, ನಾನೆಂದಿಗೂ ನಿನ್ನಿಂದ ದೂರ ಆಗಿ ನಿಮ್ಮ ಮನಸ್ಸಿಗೆ ನೋವುಂಟು ಮಾಡಲಾರೆ. ಆಯ್ತು? ಓ ನನ್ನ ಒಲವೇ ರಾಣಿ, ಆ ಕಾರ್ಮೋಡದ ಕಾಮನ ಬಿಲ್ಲು ನೀನಾದರೆ ಗುಲಾಬಿ ಹೂಗಳಿಂದ ಕೆಂಪು ಬಣ್ಣವನ್ನು ತುಂಬುವೆ. ಅರಿಶಿನ ಬಣ್ಣವನ್ನು ತುಂಬುವೆ. ಮಾಮರದಿಂದ ಹಸಿರು ಬಣ್ಣವನ್ನು ತುಂಬುವೆ. ದುಂಡು ಮಲ್ಲಿಗೆಯಿಂದ ನಿನ್ನ ಬೆಳಕನ್ನು ಚೆಲ್ಲುವೆ. ಅಷ್ಟು ಬಣ್ಣದ ಹೂಗಳಲ್ಲಿ ನನ್ನ ಜೊತೆಗಾರನಾಗಿ ನಾ ಸೇರುವೆ ಸವಿತಾ, ನಾ ಸೇರುವೆ. ಪ್ರಿಯತಮ, ನಿಜವಾಗಲೂ ಕೂಡ ನಿನ್ನಿಂದ ನಾನು ಎಂದಿಗೂ ದೂರಾಗಲಾರೆ. ಆಯ್ತು? ಪ್ರಿಯತಮೆ, ಆ ಬಾನಿನ ಅಂಚಿನಲ್ಲಿ ಹಾರಾಡುವ ಹಕ್ಕಿಗಳಂತೆ ನಾವು ಕೂಡ ಹಾರಾಡುತ್ತಾ ಸಂತೋಷ ಸಂಭ್ರಮದಲ್ಲಿ ತೇಲೋಣವೇ ಸವಿತಾ.
ಈ ನನ್ನ ಪ್ರೀತಿಗೆ ದ್ರೋಹ ಬಗೆದು ಕವಿತಾ. ನಿನ್ನ ನೆನಪಿನಲ್ಲಿ ಈ ಸತೀಶ್ ಅನ್ನ ಆಹಾರಗಳಿಲ್ಲದೆ ಸೊರಗಿ ಸಾಯುವಂತ ಗತಿ ತಂದು ಬಿಟ್ಟೆಯಲ್ಲಿ. ಸುಂದರವಾದ ಕನಸುಗಳನ್ನು ಕಾಣಬೇಕಾಗಿದ್ದ ನನ್ನ ಕಣ್ಣುಗಳಿಗೆ ಏನೂ ಕಾಣದೆ ಕಗ್ಗತ್ತಲು ಮಾಡಿಬಿಟ್ಟೆಯಲ್ಲಿ. ಅಯ್ಯೋ ಕವಿತಾ, ಆ ಗೋಮುಗ ವ್ಯಾಘ್ರನ ಮಾತುಗಳು ನಿನಗೆ ವೇದ ವಾಕ್ಯವಾದವೇ. ತಂಪಾಗಿ ಬೀಸುವ ತಂಗಾಳಿಯಲ್ಲಿ ನಡೆದಾಡಬೇಕಾಗಿದ್ದ ನನ್ನನ್ನು ಚಂಡಮಾರುತದಂತ ಬಿರುಗಾಳಿಗೆ ಸಿಲುಕಿಸಿ ಹೇಳಿದವರ ಮಾತು ಕೇಳಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಈ ಪ್ರಿಯಕರನ ಮಾತುಗಳನ್ನು ಕೇಳದೆ ನನ್ನನ್ನು ಬೆಂಕಿಯ ಜ್ವಾಲೆಯಲ್ಲಿ ನೂಕಿಬಿಟ್ಟೆ ಅಲ್ಲಿ. ಅಯ್ಯೋ ಕವಿತಾ, ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನಿರುವೆ ಎಂದು ಹೇಳಿ ಇಂದು ಆ ಕಣ್ಣುಗಳಿಗೆ ಕಂಬನಿಯು ಸುರಿಯುವಂತೆ ಮಾಡಿಬಿಟ್ಟೆಯಲ್ಲೇ. ನಿನ್ನ ಹೃದಯಕ್ಕೆ ಉಸಿರಾಗಿ ನಾನಿರುವೆ ಎಂದು ನಿನ್ನ ಪ್ರೀತಮರಾಗಿ ಎಂದು ಹೇಳಿ ಇಂದು ಆ ಕಣ್ಣುಗಳಿಗೆ ಕಂಬನಿಯು ಮಿಡಿಯುವಂತೆ ಮಾಡಿಬಿಟ್ಟಿಯಲ್ಲೇ. ಪ್ರೀತಿಯೇ ಸರ್ವಸ್ವ ಎಂದು ಆರಾಧಿಸಿ, ಆದರೆ ನೀನು ನನ್ನ ಪ್ರೀತಿಗೆ ದ್ರೋಹ ಬಗೆತಿರುವಲ್ಲೇ ವಿಷಪಾತಕ್ಕೆ. ನಮ್ಮ ಹಾಗೆ ಈ ಭೂಮಿಯ ಮೇಲೆ ಯಾರೂ ಪ್ರೀತಿಸಬಾರದು ಎಂದು ಹೇಳಿದ ಸವಿನುಡಿಗಳನ್ನು ಮರೆತಿಲ್ಲ ಕವಿತಾ, ಮರೆತಿಲ್ಲ. ನನ್ನ ಮನದ ಆಳದಲ್ಲಿ ಮನೆ ಮಾಡಿಬಿಟ್ಟಿದೆ ಕವಿತಾ. ಅಯ್ಯೋ ಕವಿತಾ.
ನಂದೇ ಕಾರುಬಾರು. ಹುಡುಗಿ ಜೊತೆಯಲ್ಲಿದ್ದರೆ ನಂದೇ ಕಾರುಬಾರು. ಹಾಕಿ ಕೈ ಹಾಕಿದ ಕಾರು ನಂದು ಬಾರು ಬಾರು ಬಾರು. ಹೇ ಹುಡುಗಿ, ನೀನು ಎಂದು ನನ್ನ ಮನಸ್ಸು ಕದ್ದೆ. ಹೇ ಹುಡುಗಿ, ನೀನು ಎಂದು ನನ್ನ ಮನಸ್ಸು ಕದ್ದೆ. ಅಂದೇ ಮಾರಾಟವಾಯಿತು ಒಂದು ಎಕರೆ ಗದ್ದೆ. ನೀವು ಮಾತ್ರ ನನ್ನ ಹಾಗೆ ಪ್ರೀತಿ ಮಾಡಲೇಬಾರದು. ಮಾಡಿದರೆ ನನ್ನ ಹಾಗೆ ಮೋಸ ಹೋಗಲೇಬಾರದು. ನನ್ನ ಕಣ್ಣೆದುರಿಗೆ ಇಂತಹ ಶ್ರೀಮಂತರು ನಿಂತಿರಲ್ಲ, ನಾ ಬಿಡುವ ಬೆಂಕಿ ಆರ್ಭಟ ಗರ್ಜನೆಗ ಅದಂತಹ ಕುತಂತ್ರದ ಚಕ್ರವರ್ತಿಯೇ ಆಗಿರಲ್ಲ, ವಿಲವಿಲನೆ ಒದ್ದಾಡಿ ಸಾಯಬೇಕು. ನನಗೆ ಎದುರಾಗಿ ಗರ್ಜಿಸರೇ ಅವರಿಗೆ ನಮ್ಮ ಲೋಕದ ಅರಮನ ಈ ಬಿಲ್ಲ ವಿಕ್ರಮ ಭೂಪತಿ ರಣ ಹದ್ದಾಗಿ ಹಾರಾಡುತ್ತಾ ಅಕ್ಕಿಗಳ ರೆಕ್ಕೆ ಮುರಿದ. ನಾನು ಬಡತನದಲ್ಲಿ ಬೆಳೆಯುವ ಬಡ ಜನರ ರಕ್ತ ಹೀರಿ ಮೆರೆಯುವೆ. ಹಣದ ರಾಶಿಯ ಮೇಲೆ ಕುಬೇರ ಸೂರ್ಯನಾಗಿ ಮೆರೆಯುವ ಈ ಬಿಲ್ಲನಿಗೆ ಎದುರಾಗಿದ್ದಾನೆ ತುತ್ತು ಕೂಡಿಗೂ ಭಿಕ್ಷೆ ಬೇಡುವ ತಿರುಬೋಕೆ. ನಿತೇನ್, ನನಗೆ ನರಕ ಯಾತ್ರೆ ತೋರಿಸಲು ನೀನೇನು ಮಾನವ ಜಾತಿಯನ್ನು ಸೃಷ್ಟಿಸಿರುವ ದೇವರೇನು? ನೀನು ಹಣ ರಾಶಿ ಮೇಲೆ ಮೆರೆಯುವ ಸೂರ್ಯನಾಗಿರಬಹುದು. ನೀ ನನಗೆ ಉಳ್ಳು ಕಟ್ಟಿಗೆ ಸಮಾನ ಕೊಡುವ ಬಿಲ್ಲ. ಚದುರಂಗದ ಚಕ್ರದಲ್ಲಿ ಮೆರೆಯುವ ಈ ರಣವೀರ ಬಿಳಿಯ ನಿನ್ನಿಂದ ಪುಣ್ಯದಿಂದ ಸವಾಲ. ನಿನ್ನಣ್ಣ ಕೂಡ ನಿನ್ನಂತೆಯೇ ಗೂಡಾಡಿ ಸತ್ತ. ಈ ಬಿಲ್ಲನಿಗೆ ನೆರವಾದರೆ ಉಳಿವ, ಎದುರಾದರೆ ಅಳಿವ. ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಪ್ರತೀಕಾರವನ್ನು ತೀರಿಸಿಕೊಳ್ಳದೆ ಬಿಡಲಾರೆ. ನಿನ್ನನ್ನು ಜೀವ ಸಹಿತ ಉಳಿಸಲಾರೆ. ಸಾವ ಪ್ರತೀಕಾರ ಸೇಡಿನ ಪ್ರತೀಕಾರ ತೀರಿಸಿಕೊಳ್ಳಲು ಬಂದವಲ್ಲ. ನೀನೇನು ಹೊಸಬನಲ್ಲ, ನಿನ್ನಂತೆ ತಂಕೆದ್ದು ಸಿಡಿದವರಲ್ಲ. ಸತ್ತಿಲ್ಲದೆ ಸ್ಮಶಾನ ಸೇರಿದ್ದಾರೆ. ಅಂತದರಲ್ಲಿ ನಿನ್ನ ಸವಾಲಿ ಅವರಕ್ಕ ನಿಂತ ಜಾಗದಲ್ಲಿ ಏನು ನಿನ್ನೆದುರು ದಂಗೆದ್ದು ಸುಳಿದವರೆಲ್ಲ ಸ್ಮಶಾನ ಸೇರಬಹುದು. ಎಲ್ಲರ ಶಿವ ವೇಣುತೇನ್ ಶೌರ್ಯಕ್ಕೆ ಎದುರುವುದು, ಸಾವಿಗೆ ಭಯಪಡುವುದು, ಗರ್ಜನೆಗೆ ನಡುವುದು, ನಿನ್ನಂತವನ ಮಾತುಗಳಿಗೆ ತಲೆಬಾಗುವುದು. ಅದು ಈ ರಣವೀರ ಬಿಲ್ಲನ ಚರಿತ್ರೆಗೆ ಸೃಷ್ಟಿಸಿದ ಕಡಲೆ ಆ ಬ್ರಹ್ಮ. ಬಿಲ್ಲ, ನನಗೆ ಸಾವು ಬರುವುದಿಲ್ಲವೆಂದು ಅಂದು ಇಡೀ ಬ್ರಹ್ಮಾಂಡವನ್ನೇ ಕಡೆಗಣಿಸಿ ರಾವಣನೇ ಅನಾಥನಾದ. ಈ ಯಾವ ಲೆಕ್ಕವೋ ಬಿಲ್ಲ?
ಸುಮ್ಮನೆ ನನ್ನನ್ನು ಕೆಣಕಬೇಡ. ನನ್ನನಿವಾದ ಗತಿ ನಿನಗೂ ಆಗುತ್ತದೆ. ಈ ಬಿಲ್ಲಾಣದ ಚಕ್ರದಲ್ಲಿ ಸಿಲುಕಿ ಅಭಿಮಾನಿಯು ನೀನಾಗಬೇಡ ಮರೆ. ಸುಮ್ಮನೆ ನನಗೆ ಎದುರಾಗದೆ ಬದುಕುವುದನ್ನು ಕಲೆ. ಕಲಿಯುವ ಕಣೋ ಕಲಿಯುವೆ, ಬದುಕುವನ್ನು ಕಲಿಯುವೆ, ನಿನ್ನ ಚಕ್ರವನ್ನು ತಿಳಿದು ಬರುವೆ. ಗುಡ್ ಬಾಯ್. ನೀನು ಅಂದುಕೊಂಡಿರಬಹುದು ನನ್ನ ಸೇರಿ ತೀರಿಸಿಕೊಳ್ಳುವೆ ಎಂದ. ಅದು ನಿನ್ನ ಭ್ರಮೆ. ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ಬಂದವರಿಗೆ ಇದೇನು ಪ್ರಿಯತಮ, ಯಾರ ಮೇಲೆಯೂ ಕೋಪಗೊಂಡಂತೆ ಕಾಣಿಸ್ತಾ ಇದೆಯಲ್ಲ? ಈ ಕೋಪ ಏನಾದರೂ ನನ್ನ ಮೇಲೆ? ಚೇ ನಿನ್ನ ಮೇಲೆ ನನಗೆ ಹೇಗೆ ಕೋಪ ಸರಿತಾ? ನನ್ನ ಮೇಲೆ ಯಾವುದೋ ಒಂದು ಬಡ ಕುನ್ನೆ ಹಳೆ ದೇಶದ ಸೇಡಿ ಸಾರಿಸಿ ಮಾತನಾಡಿದ ಅವನ ಮೇಲೆ ಈ ಕೋಪ ಏಕೆ ಸರಿತಾ? ಇಷ್ಟೊಂದು ಲೇಟ? ನನ್ನ ಫ್ರೆಂಡ್ ಶಾಪಿಂಗ್ ಅಂತ ಕರ್ಕೊಂಡು ಹೋಗಿದ್ಲು, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಹೌದು, ನಿಮ್ಮ ಮೇಲೆ ಸಾಧಿಸುತ್ತಿರುವವರು ಯಾರು ಎಂದು ತಿಳಿದುಕೊಳ್ಳಬಹುದೇ? ಸವಿತಾ, ಮುಂದೆ ನೀನು ನನ್ನ ಮನದ ಮಹಾರಾಣಿಯಾಗಬಹುದು. ನಿನ್ನ ಹತ್ತಿರ ಹೇಳಲಾರೇನೆ. ನನ್ನ ಮೇಲೆ ದೇಶ ಸಾಧಿಸುವವನ ಹೆಸರು ನಿತೇನ್, ಅವರ ಅಣ್ಣ ರವಿವರ್ಮ ರತ್ನರಾಜ್. ನಾನಿರುವ ಬಂಗಲೆಯ ಸಹಕಾರ. ನಾನು ನನ್ನ ಮೋಸದ ಕುತಂತ್ರದಿಂದ ಅವನನ್ನು ನಾನು ಮುಗಿಸಿ ಹಾಕಿದೆ. ಸವಿತಾ, ಈಗ ಈ ಬಂಗಲೆಯ ಒಡೆಯನಾಗಿರುವೆ. ಚದುರಂಗದ ಚಕ್ರವ್ಯೂಹದ ಸಿಪಾಯಿಗಳು ನೀವು. ನಿಮ್ಮನ್ನು ಎದುರಿಸುವ ಶಕ್ತಿ ಯಾರಿಗಿದೆ ಅಂತದ್ರಲ್ಲಿ ಆ ಬಡಪಾಯಿಂದ ಏನೂ ಆಗಲು ಸಾಧ್ಯ ಬಿಡಿ. ಸವಿತಾ, ಈ ವ್ಯವಹಾರದ ಪ್ರತಿಕಾರ ಸೇಡುವವುಗಳೆಲ್ಲ ಕಾರಣ. ಅವುಗಳನ್ನು ಮೆಟ್ಟಿ ನಿಂತಾಗಲೇ ಜಯ ಸಾಧಿಸಿದಂತಾಗುವುದು. ಸವಿತಾ, ಬಡವರೆಂದು ನೆಗ್ಲೆಕ್ಟ್ ಮಾಡಬಾರದು, ಕರುಣೆಯು ತೋರಬಾರದು. ಏಕೆಂದರೆ ಅವರು ನಮಗೆ ಯಾವಾಗ ಎದುರಾಗಿ ನಿಲ್ಲುತ್ತಾರೆಂದ ಹೇಳಲಾಗುವುದಿಲ್ಲ. ನೋಡಿ, ಈಗ ಅದನ್ನೆಲ್ಲ ಬಿಟ್ಟು ನಿಮ್ಮ ಮುಂದೆ ನಿಂತಿರುವ ಈ ಸುಂದರ ಮುಖವನ್ನು ನೋಡಿ ಒಂದು ಸಾರಿ ನಗಬಾರದೆ ನನ್ನ ರಾಜ? ಹೌದು ಸವಿತಾ, ನೀನು ನನ್ನ ಪ್ರೀತಿಯನ್ನು ಆಸ್ವಾದಿಸಲು ಬಂದಿರುವಾಗ ನಾನು ನಿನಗೆ ನನ್ನ ಬಿಸಿನೆಸ್ ಪುರಾಣ ಹೇಳಿ ಬೇಸರ ತಿಳಿಸಿಬಿಟ್ಟೆ. ಓ ನನ್ನ ಪಲ್ಲವಿ ರಾಣಿ, ನಿನ್ನ ಮುದ್ದಾದ ಮುಖದ ನಗುವಿನ ಸೌಂದರ್ಯ ನೋಡಿದರೆ ನನ್ನ ಹೃದಯಕ್ಕೆ ರೋಮಾಂಚನವಾಗುತ್ತದೆ. ಹತ್ತಿರ ಬಾ ಸವಿತಾ.
ಎಲ್ಲಿಗೆ ಹೋಗಿರಬಹುದು ನನ್ನ ಸೊಸೆ? ಒಳಗೇನಾದ್ರೂ ಮಾಡ್ತಿರಬಹುದು ದೋಸೆ. ವಾಸನೆ ಕುಡಿತಿದ್ರೆ ತಿನ್ನುವ ಆಸೆ. ಒಮ್ಮೆ ತಿಂದರೆ ಮರೆಯಕ್ಕಾಗಲ್ಲ ಈ ದೋಸೆ. ಈಗ ಹೊರಗೆ ಬರ್ರಿ ನನ್ನ ಸೊಸೆ. ಈಗ ಮಾವ ಬಂದಲ್ಲೋ ಒಳಗೆ ಮಾಡಿ ನಿನಗೋಸ್ಕರ ಜಾಮೂನ ತಿಂದು ಮಾಡ್ಕೊಳ್ಳೋಣ ನಾವಿಬ್ರು ನಿಮ್ಮನ್ನ. ಲೇ ನಳಿನ, ಮಾತಿನಲ್ಲಿ ತರಿಸುತ್ತೇಲೇ ಅನಿಮಾನು. ಮೂರ್ನ ಬೇಗ ತಿನ್ನಿಸಬರದೆ. ನೀನು ಮಾಡಿರುವ ಜಾಮೂನ್ ತಿಂದರೆ ಆಗಬೇಕು ನನ್ನ ಮೈಯೆಲ್ಲ ರೋಮಾಂಚನ. ಮಾವ ರೋಮಾಂಚನ ಅಂತ ಮರಿಬೇಡ. ಸೀಸನ್ ಮತ್ತೆ ಸೀಸನ್ ಮುಗಿದ್ರೆ ಮದುವೆಗೆ ಆಗಂಗಿಲ್ಲ, ಮತ್ತೆ ಹುಡುಕ್ಬೇಕಾಗುತ್ತೆ ಒಳ್ಳೊಳ್ಳೆ ಮುಹೂರ್ತಾನ. ಆಗಲ್ಲ ತರಿಸುವ ಕಣೆ ಪುರೋಹಿತನ ಹತ್ತಿರ ನಮ್ಮಿಬ್ಬರ ಜಾತಕ. ಒಳ್ಳೆ ಸಮಯ ನೋಡಿ ಇರ್ತೀನಿ ಮುಹೂರ್ತನ. ಮತ್ತೆ ಇನ್ಯಾಕೆ ತಡ ಮಾಡ್ತೀವೋ ಮಾವ? ಮುಹೂರ್ತ ಹಿಡಿಸ್ಬಿಡು, ಅವ್ರು ಎಬ್ಬಿಸ್ಬಿಡು ಅನ್ನಕತ್ತಾರ. ಮಾಡ್ಬಿಡು ಮತ್ತ.
ಲೇ ಕವಿತಾ, ನೇತ್ರ ಯಾವುದಾದರೂ ಒಂದು ಹೆಣ್ಣನ್ನು ಕಣ್ಣಿಟ್ಟು ಕನಸು ಕಂಡನೆಂದರೆ ಅವಳಂತಹ ಸೌಂದರ್ಯವತಿ ಆಗಿರದೆ ನನ್ನ ಕಾಮದಾಟಕ್ಕೆ ಅವಳಾಗಿ ಹಂಬಲಿಸಿ ಬರಬೇಕು. ಆ ರೀತಿ ಬಲ ಬೀಸುವುದೇ ಈ ತ್ರಿನೇತ್ರನ ಹುಟ್ಟುಗುಣ. ಈಗ ಆ ಕವಿತಾ ಕೂಡ ನಾನು ಊದುವ ಪುಂಗಿಯನ್ನಾದಕ್ಕೆ ತಲೆ ಹಾಡಿಸುತ್ತಾ ಇದ್ದಾಳೆ. ನನಗೆ ಸಾಕಾಗುವವರೆಗೂ ಅವಳ ಸೌಂದರ್ಯದ ಜೊತೆ ಆಟವಾಡಿ ನಂತರ ತೋರಿಸುವೆ ಈ ತ್ರಿನೇತ್ರನ ನಿಜ ಸ್ವರೂಪ. ಹೋ ಕವಿತಾ ಇತ್ತ ಕಡೆನೇ ಬಂದಂತೆ ಕಾಣುತ್ತಿದೆ. ಏನು ತಿನೇತ, ಏನೋ ಗಾಢವಾಗಿ ಯೋಚನೆ ಮಾಡತ್ರ ಕಾಣಿಸ್ತಿದ್ಯಲ್ಲ? ಹಾಗೇನಿಲ್ಲ ಕವಿತಾ, ನೀನು ಇಷ್ಟೊತ್ತಾದರೂ ಬರಲಿಲ್ಲವಲ್ಲ ಅಂತ ಸುಮ್ಮನೆ ನಿನ್ನ ಕಲ್ಪನೆಯ ಕನಸಿನ ಲೋಕಕ್ಕೆ ಹೋಗಿದ್ದೆ. ಅದರಲ್ಲಿ ನಿನ್ನದೇನು ಇಷ್ಟೊಂದು ತಡವಾಯ್ತಲ್ಲ? ಓ ಅದಾ, ದಾರಿಯಲ್ಲಿ ಬರಬೇಕಾದ್ರೆ ನನ್ನ ಗೆಳತಿಯರು ಸಿಕ್ಕಿದರು. ಅವ್ರನ್ನ ಮಾತಾಡ್ಸ್ಕೊಂಡ್ ಬರಕ್ಕೆ ಇಷ್ಟೊತ್ತಾಯ್ತು ನೋಡಿ. ಕವಿತಾ, ನಾನು ನಿನ್ನ ಜೊತೆ ಸಪ್ತಪದಿಯನ್ನು ತುಳಿದಬೇಕೆಂದು ಆಲೋಚಿಸಿರುವೆ. ಅದಕ್ಕೆ ನೀನು ಸಮ್ಮತಿ ನೀಡಿದರೆ ಮುಂದಿನ ಕಾರ್ಯಗಳಿಗೆ ಕೈ ಹಾಕುವೆ. ನೋಡಿ, ಹೆಣ್ಣಿನ ಕಷ್ಟ ಸುಖಗಳನ್ನೇ ಕೇಳುವರೇ ಯಾರಿಲ್ಲ, ಅಂಥದ್ರಲ್ಲಿ ನೀವು ಅನುಮತಿ ಕೇಳುತ್ತಿದ್ದೀರಲ್ಲ. ಕವಿತಾ, ಒಂದು ಕೈಯಿಂದ ಹೊಡೆದರೆ ಚಪ್ಪಾಳೆ ಆಗಲಾರದು, ಎರಡು ಕೈ ಸೇರಿ ಹೊಡೆದರನೇ ಚಪ್ಪಾಳೆ. ಅದೇ ರೀತಿ ಮದುವೆಗೆ ಗಂಡಿನ ಒಪ್ಪಿಗೆಯೊಂದೇ ಕೇಳಿದರಾಗದು, ಹೆಣ್ಣಿನ ಸಮ್ಮತಿಯನ್ನು ಕೇಳಬೇಕಲ್ಲವೇ? ಹೆಣ್ಣಿನ ಅರ್ಥವನ್ನು ತಿಳಿದುಕೊಂಡ್ರೆ ನೀವು ರಿಯಲಿ ಗ್ರೇಟ್. ಕವಿತಾ, ಮಾತಿನಲ್ಲೇ ಸುಮ್ಮನೆ ಸಮಯ ಕಳೆದು ಹೋಯಿತು. ಈ ನಿನ್ನ ಕೆಂಪಾದ ಕೆಂದುಟಿಗಳಿಂದ ಈ ನಿನ್ನ ನಲ್ಮೆಯ ರಾಜನಿಗೆ ಒಂದು ಸಿಹಿ ಮುತ್ತಿನ ಕಾಣಿಕೆ ಇದೆಯಾ?
ಬಿದ್ದು ಅವನನ್ನು ಪ್ರೀತಿಸಿದೆ. ಆದರೂ ಆ ನಾಟಕದ ನನ್ನ ಮಗನು ನಾನು ತಿರಸ್ಕರಿಸಿದೆ, ಒಳ್ಳೆಯದಾಯಿತು. ಇಲ್ಲ ಕವಿತಾ, ನನ್ನ ಪ್ರೀತಿಗೆ ದ್ರೋಹ ಬಗೆದು ನನ್ನನ್ನು ಮರೆತು ಹೋದೆಯಾ? ಕವಿತಾ, ನನ್ನ ಬಿಟ್ಟು ಬೇರೆ ಜೊತೆಯಲ್ಲಿ ನಡೆದಾಡಲು ನಿನಗೆ ಮನಸ್ಸಾದರೆ ಹೇಗೆ ಬಂತು? ಓಹೋ, ನಯವಂಚಕ ದ್ರೋಹಿ, ಇಲ್ಲಿಗೆ ಬಂದ್ಯಾ? ಪ್ರೀತಿಸಿ ಮೋಸ ಮಾಡಿ ನನ್ನನ್ನೇ ಪ್ರೀತಿಸ್ತೀನಿ ಅಂತೇಳಿ ಆಣೆ ಮಾಡಿ ಭಾಷೆ ಕೊಟ್ಟಿದ್ದಲ್ಲ, ಮತ್ತೇಕೆ ಬಂದೆ ಇಲ್ಲಿಗೆ ನೀನು? ಅದರಲ್ಲೂ ಕವಿತಾ ಅಂತ ಮಾತಾಡ್ತಿದ್ಯಾ? ಇನ್ನೊಂದು ಸಾರಿ ಕವಿತಾ ಎನ್ನುವ ಮಾತು ನಿನ್ನ ನಾಲಿಗೆ ಮೇಲೆ ಬಂದರೆ ಆ ನಾಲಿಗೆಯನ್ನೇ ಸೀಳಿ ಬಿಡುತ್ತೇನೆ. ಮುಚ್ಚೆ ಬಾಯಿ ಸಾಕು. ಪ್ರೀತಿ ಹೆಸರಿನಲ್ಲಿ ಪ್ರಾಣ ತೆಗೆಯುವ ನಾನಲ್ಲ ಕಡೆ. ಪ್ರೀತಿಯೇ ಪ್ರಪಂಚವೆಂದು ತಿಳಿದ ನನಗೆ ಯಾರೋ ರೂಪಿಸಿದ ಮೋಸದ ಸಂಚನ್ನು ನೀನು ನಂಬೆ ನನ್ನ ಪ್ರೀತಿಗೆ ದ್ರೋಹ ಬಗೆತಿರುವೆಯಾ? ನೀನು ಕಡೆ ಕೊಂದ ಕೊಲಗಾತೆ. ಏನು ಹೇಳ್ತಿದ್ಯಾ? ನಿನಗೋಸ್ಕರ ನಾನು ಪ್ರೀತಿಯಿಂದ ಬಂದೆ, ಆದ್ರೆ ನೀನು ಮಾಡಿದಾದ್ರೂ ಏನು? ನನ್ನನ್ನೇ ನಯವಂಚಕಲಾಗಿ ಮಾಡಿ ಸಂಚು ಮಾಡಿ ಹುಡುಗಿಯಲ್ಲ, ಇದು ಸರಿನಾ? ಇಲ್ಲ ಕವಿತಾ, ನನ್ನ ಮನದಾಳದ ನೋವನ್ನು ನಿನಗೆ ಯಾವ ರೀತಿಯಿಂದ ಹೇಳಿಕೊಂಡರೆ ಅರ್ಥವಾಗುತ್ತದೆ? ಹಾ ಭೂಮಿಯ ತಾಯಿಯ ಮಡಿಲ ಮೇಲಾಣೆ, ಹಾ ಗಗನ ಸೂರ್ಯ ಚಂದ್ರರ ಮೇಲಾಣೆ, ಈ ನನ್ನ ಹೃದಯದ ತುಂಬಿರುವುದು ನಿನ್ನ ಪ್ರೀತಿ ಕಣೇ. ಪ್ರೇಯಸಿಗೆ ಮೋಸ ಮಾಡುವ ಮನಸ್ಸು ನನ್ನದಲ್ಲ ಕವಿತಾ, ನನ್ನದಲ್ಲ. ವಾ ವಾ ಚಪಾಶ್, ಎಷ್ಟೊಂದು ನಾಟಕವಾಡ್ತಿದ್ಯೋ! ನಾನೇ ನನ್ನ ಕಣ್ಣಾರ ನೋಡಿದೆ. ಈ ನಿನ್ನ ನಾಟಕದ ಮಾತುಗಳಿಗೆ ಆ ಬಂಡೆನೇ ಕರಗಬೇಕೇ ವಿನಃ ನಿನ್ನಂತ ಮಾತುಗಳಿಗೆ ಈ ನನ್ನ ಮನಸ್ಸು ಕರಗುವುದಿಲ್ಲ. ಕವಿತಾ, ನನ್ನ ಜೀವನದಲ್ಲಿ ಸಣ್ಣ ಜೀವರಾಶಿಗೂ ಕೇಡು ಬಯಸಿದನಲ್ಲ, ಅಂಥದ್ರಲ್ಲಿ ನನ್ನ ಪ್ರೀತಿಯ ದೇವತೆಗೆ ದ್ರೋಹ ಬಗೆದನೆಂದರೆ ಈ ಪ್ರೀತಿ ಪ್ರೇಮಕ್ಕೆ ಅರ್ಥವಿಲ್ಲದಾಗುತ್ತದೆ ಕವಿತಾ. ಹೇ, ನಂಬಿಕೆ ಎನ್ನುವುದು ಮಾತಿನಲ್ಲ, ನೋಡಿ ನಡೆ ನುಡಿಯಲ್ಲಿರಬೇಕು. ನಿನ್ನಂತವನಿಗೋಸ್ಕರ, ಪ್ರೀತಿಗೋಸ್ಕರ ಹೆತ್ತವರಿಗೆ ದ್ರೋಹ ಮಾಡಿ ನಿನ್ನ ಹಿಂದೆ ಬಂದು ನನ್ನ ಸರ್ವಸ್ವವನ್ನೇ ನಿನಗೆ ಅರ್ಪಿಸಿದಲ್ಲ, ನನ್ನಂತವಳಿಗೆ ತಕ್ಕವಾದ ಪಾಠವನ್ನೇ ಕಲಿಸಿಬಿಟ್ಟೆ ಕಣೋ. ಕವಿತಾ, ದೇಹದ ಮೇಲೆ ಗಾಯವಾದರೆ ವಾಸಿಯಾದರೂ ಅದರ ಗುರುತು ಹಾಗೇ ಉಳಿಯುತ್ತದೆ. ನಿಜ, ಪ್ರೀತಿಯು ಸಹ ಒಂದು ಸರಿ ಹೃದಯದಲ್ಲಿ ಹರಳಿದರೆ ಸಾಯುವ ತನಕ ಸವಿನೆನಪುಗಳು ಹಾಗೇ ಉಳಿಯುತ್ತದೆ ಕವಿತಾ. ಚೆ, ಉಸಿರಿಗೆ ಉಸಿರಾಗಿ, ಪ್ರೀತಿಗೆ ಪ್ರೀತಿಯಾಗಿ ನೀನೇ ನನ್ನ ಜೀವ ಎಂದು ನನ್ನಿಂದನೇ ಬಂದೆ. ಆದ್ರೆ ನಿನಗೋಸ್ಕರ ನನ್ನ ಸರ್ವಸ್ವವನ್ನೇ ಕೊಟ್ಟೆ, ನನಗೆ ಮಾತ್ರ ಸಕ್ಕ ಪಾಠವನ್ನೇ ಕಲಿಸಿಕೊಟ್ಟೆ. ಕವಿತಾ, ನೀನು ನನ್ನ ಪ್ರೀತಿಗೆ ಸಂಭಾಷಣೆ ಕಲಿಸಿದ ದೇವತೆ ನೀನೇ ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಂಡಿಲ್ಲ ಅಂದರೆ ಇನ್ಯಾರಿಗೆ ಹೇಳುವುದು ನನ್ನ ಮನದ ವೇದನೆಯನ್ನು? ಈ ನಿನ್ನ ಮನದ ವೇದನೆಯನ್ನು ಕೇಳಲು ನಾನೇನು ನಿನ್ನ ಪ್ರೇಯಸಿ ಅಲ್ಲ, ನಾನೇನು ಮುಂದೆ ತ್ರಿನೇತ್ರನ ಭಾವಿ ಪತ್ನಿ. ಕವಿತಾ, ನೀನು ನಿನ್ನ ಜೀವನವನ್ನು ನಿನ್ನ ಕೈಯಾರೆ ಹಾಳು ಮಾಡಿಕೊಳ್ಳಬೇಡ. ಈ ಕಲಿಗಾಲದಲ್ಲಿ ಹಣವಂತನಿಗಿರುವ ಬೆಲೆ ಗುಣವಂತನಿಗಿಲ್ಲ, ಮೋಸಕ್ಕಿರುವ ನೆಲೆ ಪ್ರೀತಿಗಿಲ್ಲ. ನೀನು ನನ್ನ ಪವಿತ್ರ ಪ್ರೀತಿಯನ್ನು ಸಂಶಯಪಟ್ಟು ನನ್ನ ಪ್ರೀತಿಯನ್ನು ದೂರ ಮಾಡಿಕೊಂಡಿರುವೆ. ಆದರೆ ಆ ಸಂಶಯ ಸುಳ್ಳೆಂದು ಗೊತ್ತಾದಾಗ ನೀನೇ ನನ್ನನ್ನು ಬಯಸಿ ಬರುವೆ ಕವಿತಾ. ಓಹೋ, ನಿನಗೆ ತ್ರಿನೇತ್ರನ ಮೇಲೆ ಸಿಟ್ಟಿದೆ, ಅದಕ್ಕೋಸ್ಕರ ಈ ರೀತಿ ಮಾತನಾಡ್ತಿದ್ಯಾ? ಲೇ, ಪ್ರೀತಿ ಪ್ರೇಮದಲ್ಲಿ ಅಮರರಾದ ಲೈಲೋ ಮಜನು, ರೋಮಿಯೋ ಜೂಲಿಯಟ್, ಸಲೀಂ ಕಲಿಯವರ ಹಾಗೆ ನಮ್ಮ ಪ್ರೀತಿಯು ಕೂಡ ಇತಿಹಾಸ ಪುಟ ಸೇರುವುದರಲ್ಲಿ ಅನುಮಾನವಿಲ್ಲ ಎಂದು ತಿಳಿದಿದೆ. ಆದರೆ ನೀನು ಹೇಳಿಕೆ ಮಾತುಗಳನ್ನು ಕೇಳಿ ನನ್ನ ಪ್ರೀತಿಗೆ ದ್ರೋಹ ಬಗೆಯುತ್ತಿರುವಲ್ಲ ಕವಿತಾ. ಹೇ, ನಿನ್ನಂತ ಹುಚ್ಚರು ಕೂಡ ಇಷ್ಟೊತ್ತಿಗೂ ಮಾತನಾಡಿದ್ದೆ ತಪ್ಪು. ನಿನ್ನ ಹತ್ರ ಮಾತನಾಡಕ್ಕೆ ಮಾತೇ ಇಲ್ಲ. ಇದೇ ಲಾಸ್ಟ್, ಇದೇ ಫಸ್ಟ್. ಗುಡ್ ಬೈ.
ಎಲ್ಲಿದೆ ಈ ಪ್ರೀತಿಗೆ ಬೆಲೆ? ಪ್ರೀತಿ ಎನ್ನುವುದು ಕೆಲವು ದಿನಗಳು ಮಾತ್ರ ಸಂತೋಷ, ಆದರೆ ಅದರ ಸವಿ ನೆನಪುಗಳು ಸಾಯುವ ತನಕ. ಸಂತೋಷ ಇರುವುದು ಪ್ರೇಯಸಿ ಜೊತೆಯಲ್ಲಿರುವ ತನಕ. ಪ್ರೇಯಸಿ ಜೊತೆ ಕಳೆದ ಸವಿ ನೆನಪುಗಳು ಹೃದಯದ ಉಸಿರು ನಿಲ್ಲುವ ತನಕ. ಏ ವಿಧಿಯೇ, ಎಷ್ಟೊಂದು ಕಠೋರವಾಗಿ ರಚಿಸಿರುವೆ ನನ್ನ ಜಾತಕ. ನನ್ನನ್ನು ಈ ಜೀವನವನ್ನು ಉಳಿಸಿರುವೆ, ಇದನ್ನು ನಿನ್ನ ಬಳಿ ಕಳೆದುಕೊಳ್ಳಬಾರದೆ. ಎಲ್ಲಿಗೆ ಹೋಗಿರೋದಪ್ಪ ಇವಳು ಬೆನ್ನಿಂದ ಹಚ್ಚಿ ಆಗ್ತೈತೆ ನೋಡಪ್ಪ. ನನಗೆ ಪ್ರತಿದಿನ ಹಾಕ್ತೀನಿ ಇವಳಿಗೆ ಕಾಳು, ಕೇಳೋರಿಲ್ಲಪ್ಪ ನನ್ನ ಗೋಳು. ಬಂದೆನೋ ಮಾವ, ನನಗಾಗಿ ತಂತಿ ಏನು ದುಂಡು ಮಲ್ಲಿಗೆ ಹೂವ? ನಿನಗೋಸ್ಕರ ತಂದೆ ಈ ದುಂಡಿಗೆ ಮಲ್ಲಿಗೆನ ಹೂವ. ಇಸುಕುವೆ ಅವನ ಗತ್ತು, ಆಗ ತಿಳಿತೈತೆ ನನ್ನ ಗತ್ತು. ಹೌದೇನೋ ಮಾವ, ಇನ್ಯಾಕೋ ಮಾವ ತಡ ಬಾ, ಮನೆಯಾಗ ಸಿಹಿ ಅಡಿಗೆ ಮಾಡಿ ಉಂಡು ಬಿಟ್ಟು ಮನೆಗೆ ಹೋಗುವಂತೆ. ಏನು ಮಾಡಿದಿರಿ ಅಡಿಗೆ? ಜಾಮೂನು ತಿನ್ಸ ನಡಿ. ಮತ್ತೆ ಬಂದಾಗಿಂದ ನೋಡ್ತಾ ಇದ್ದೀನಿ, ನೀನ್ ಜಾಸ್ತಿನೇ ಆಗೈತೆ. ಸುಮ್ಮನೆ ಇರು.
ಪಕ್ಷಿಗಳೇ, ಈ ನಿಮ್ಮ ಮಧುರವಾದ ಮಾತುಗಳನ್ನು ಕೇಳುವುದಕ್ಕೆ ಈ ನನ್ನ ಕಿವಿಗಳು ಕಾತರಿಸುತ್ತಿದೆ. ಈ ನಿಮ್ಮ ವೈಭವನ ನೋಡ್ತಾ ಇದ್ರೆ ಈ ನನ್ನ ಪ್ರಿಯತಮ ನನ್ನ ಹೃದಯಕ್ಕೆ ಬಂದು ಸೇರುವಂತಾಗುತ್ತದೆ. ಸೌಂದರ್ಯದಿಂದ ಮಿನುಗುತ್ತಿರುವ ಈ ಮುಗಿಲಿನ ಸೌಂದರ್ಯವತಿಯ ಆಗಿರಬಹುದು. ಈ ಮನ್ಮಥ ರಾಜನ ಕಣ್ಣು ಮುಂದೆ ಶಿಲೆಯಂತೆ ಕಂಗೊಳಿಸುವ ಇವಳ ತಾರುಣ್ಯ ಸೊಬಗನ್ನು ನೋಡಿದರೆ ಗುಲಾಬಿಯ ಬಣ್ಣವೇ ಇವಳ ಅಂಗಾಂಗದ ರೂಪದಲ್ಲಿ ಅಡಗಿ ಕುಳಿತಂತಿದೆ. ನನ್ನ ಕಣ್ಣೆದುರು ನಿಂತಿರುವ ಯೌವನದ ರೂಪಸಿ ನಿನ್ನನ್ನು ಅನುಭವಿಸಿದಾಗಲೇ ತೀರುವುದು ನನ್ನ ಮನದ ಕಸಿ. ಹೇ ಕಾಮುಕ, ಯಾರೋ ನೀನು? ಕದೀಮನೋ ಇಲ್ಲ ಕಳ್ಳನೋ? ಹೌದು ಕಣೆ, ನಿನ್ನ ಯೌವನದ ಖಜಾನೆಯನ್ನು ಕದ್ದೊಯ್ಯುವಲ್ಲಿರುವ ಕಳ್ಳ ಕದೀಮ ಈ ತ್ರಿನೇತ್ರ. ಏಕೆ ಬಂದಿರುವನು ಗೊತ್ತೇ? ನಿನ್ನ ಅಂಗಾಂಗಗಳ ಸಭೆಯಲ್ಲಿ ಬಂದಿರುವೆ. ಏನೆಂದು ಬಗಳದಿಯೋ ಕಾಮುಕ? ಲೇ ಎಣ್ಣೆ, ನನ್ನೊಂದು ಯಾರೆಂದು ತಿಳಿದಿರುವೆ? ನಿನ್ನಂತಹ ಶಿಲಾ ಸುಂದರಿಯರ ಮಕರಂದ ಇರುವ ಮನ್ಮಥ ರಾಜ. ನಾನು ಇಟ್ಟ ಗುರಿ ಬಿಟ್ಟ ಬಾಣ ನನ್ನ ಚರಿತ್ರೆಯಲ್ಲೇ ತಪ್ಪಿಲ್ಲ. ಹೀಗಿರುವಾಗ ನನ್ನ ಕಣ್ಣ ಮುಂದೆ ಬಿಡಿ ಪಾರಿವಾಳದಂತೆ ರೆಕ್ಕೆ ಬಿಟ್ಟು ಹಾರುವ ಈ ನಿನ್ನ ಸೌಂದರ್ಯವನ್ನು ಹದ್ದಿನ ಅಂತ ಕುಕ್ಕಿ ರುಚಿ ನೋಡದ ಇಲ್ಲಿಂದ ಹೋಗಲಾರೆ. ನೀನು ಕರೆದ ತಕ್ಷಣ ನಿನ್ನ ಕಾಮದಾಹ ತೀರಿಸಲು ನಾನೇನೋ ನಿನ್ನ ಹೆಂಡತಿಯಲ್ಲ. ಈ ಹೆಣ್ಣಿಗೆ ಬೇಕಾಗಿರುವುದು ಪ್ರೀತಿ, ವಾತ್ಸಲ್ಯ, ಮಮತೆ. ಇವೆಲ್ಲವನ್ನ ನನ್ನ ಪ್ರಿಯತಮ ನನಗೆ ಈಗಾಗಲೇ ತುಂಬಿಸಿದ್ದಾನೆ. ನಿನ್ನ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಓ, ನಿನಗೀಗಾಗಲೇ ಪ್ರಿಯತಮನಿದ್ದಾನೆಯೇ? ಪ್ರಾಣಕ್ಕೆ ಪ್ರಾಣ ಕೊಡುವ ಪ್ರೇಮಿ ಜೊತೆಯಲ್ಲಿದ್ದರೆ ಹಣಕ್ಕಾಗಿ ಸರಿಗಾಸುವ ಬಣ್ಣ ಸುಳೆಯರಷ್ಟಿಲ್ಲ ಈ ಸಮಾಜದಲ್ಲಿ. ಪ್ರೀತಿಸಿರುವ ಪ್ರೇಮಿಯ ಕೆನ್ನೆಗೆ ಮುತ್ತು ಕೊಟ್ಟು ಪರಪುರುಷರೊಡನೆ ಚೆಲ್ಲಾಡುವ ಚಂದದ ಗುಲಾಬಿಯರಷ್ಟಿಲ್ಲ ಈ ಸಮಾಜದಲ್ಲಿ. ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಪ್ರೀತಿಸುವುದಿಲ್ಲ ಎಂದು ಕಾಮಿಸಿ ಹಲವಾರು ಜನರೊಡನೆ ಸರಗ ಆಸೆ ಬದುಕುವ ಸೂಳೆಯರಷ್ಟಿಲ್ಲ ಈ ಸಮಾಜದಲ್ಲಿ. ಈ ಕಲಿಯುಗದಲ್ಲಿ ಹೀಗೆ ನಡೆಯುತ್ತಿರುವಾಗ ಪ್ರೇಮ ಕಾಮಕ್ಕೆ ವ್ಯತ್ಯಾಸವಿಲ್ಲ ಕಣೆ. ಕಾಮುಕ, ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ. ಇಲ್ಲವಾದರೆ ನನ್ನ ಕೈಯಿಂದಲೇ ಸೇರವೇ ನೀನು ಸಾವಿನ ಸ್ಮಶಾನವನ್ನ. ಚತುರ್ಮುಖ ಸಹಸ್ರಾರು ವೀರರಿಗೆ ಎದುರದ ಈ ತ್ರಿನೇತ್ರರಿಗೆ ಸಾವಿನ ಅಂಜಿಕೆ
ಹೆಣ್ಣನ್ನು ಅನುಭವಿಸಲು ಬಿಡಲಾರೆ. ಕಾಸುರ ಸುಂದರಿ ಹತ್ತಿರ ಕಂಡಿದ್ದಾರೆ ಹಿರಿಯರು. ಅಂತದಲ್ಲಿ ಒಂದು ಹೆಣ್ಣಿನ ಅತ್ಯಾಚಾರ ಮಾಡಲು ನಿನಗೆ ಮನಸ್ಸಾದರೆ ಹೇಗೆ ಬಂದರೆ ತ್ರಿನೇತ್ರ. ನೀನಾಯುವಳ ಪ್ರಿಯತಮ. ನನ್ನ ವಿಷಯ ನಿನಗೆ ತಿಳಿದಿಲ್ಲ ಮರಿ. ನನ್ನ ಮುಂದೆ ಪ್ರೇಮಿಗಳೆಂದು ಹಟ್ಟಹಾಸದಿಂದ ಮೆರೆದ ಪ್ರೇಮಿಗಳು ಈಗ ಬೀದಿಯಲ್ಲಿ ಭಿಕ್ಷೆ ಬೇಡುವ ಸ್ಥಿತಿಯಲ್ಲಿದ್ದಾರೆ. ಹೀಗಿರುವಾಗ ನಿನ್ನ ಪ್ರೇಮಿ ನನಗೆ ಯಾವ ಲೆಕ್ಕವೇ? ಈ ತ್ರಿನೇತ್ರ ಕುತಂತ್ರ
ನಂತರ ಸರ್ಪ ಜ್ವಾಲೆ ತಾಕಿದರೆ ಆಗುವ ಭಸ್ಮ. ಏ ನಿನ್ನ ಅಹಂಕಾರ ಆಕ್ರೋಶ ಈ ರೀತಿ ನಿನಗೆ ಸರಿಸಾಟಿ ಎಲ್ಲ ಕಡು. ಇನ್ನೊಂದು ಹೆಣ ಕಣ್ಣು ಮುಂದೆ ನಿಂತಿದ್ದರೆ ನಿನ್ನ ಮನದ ಮೃದಾಂಗ ಬಾರಿಸುವೆ, ಎಚ್ಚರ. ಹೋಗುವೆ ಕಣ ಹೋಗುವೆ. ಆದರೆ ಈ ನಿನ್ನ ಸೌಂದರ್ಯ ತುಂಬಿದ ಈ ನಿನ್ನ ಪ್ರಿಯತಮಗಳನ್ನು ನನ್ನ ಮನೆಯಲ್ಲಿ ಹಾಕಿರುವ ಮಲ್ಲಿಗೆ ಮಂಚದ ಮೇಲೆ ಸುಖ ತೀರಿಸಿಕೊಳ್ಳದೆ ಬಿಡುವುದಿಲ್ಲ. ಗುಡ್ ಬೈ. ಸವಿತಾ, ನಾನು ಬರೋ ಸ್ವಲ್ಪ ತಡವಾಗಿದ್ದರೆ ದೊಡ್ಡ ಅನಾಹುತನೇ ನಡೆದು ಹೋಗುತ್ತಿತ್ತು, ಅಲ್ಲವೇ ಸವಿತಾ? ಹೌದು ಸವಿತಾ, ಅಂದ ಹಾಗೆ ನಾನು ಬಂದು ನೀನು ಬಂದು ಬಹಳ ಹೊತ್ತಾಯ್ತು, ಅಲ್ಲವೇ ಸವಿತಾ? ಹೌದು, ನಿಮ್ಮನ್ನು ನೋಡಬೇಕೆಂದು ಈ ಅಕ್ಕಿ ಪಕ್ಷಿಗಳನ್ನು ನೋಡುತ್ತಾ ಮೈ ಮರೆತು ನಿಂತು ಬಿಟ್ಟಿದ್ದೆ. ಅಷ್ಟರಲ್ಲಿ ಆ ರಾಕ್ಷಸ ಬಂದೇ ಬಿಟ್ಟ. ಪ್ರಿಯಕರ, ಈ ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಗ್ತಾ ಇದೆ.
ನನ್ನನ್ನು ಮರೆತು ಹೋದೆಯಾ? ನನ್ನನ್ನು ತಿರಸ್ಕರಿಸಿ ಹೋಗುವಾಗ ನನ್ನ ಪ್ರೀತಿ ನಿನ್ನ ಹೃದಯದಲ್ಲಿ ಇರಲಿಲ್ಲವೇ? ಈ ನಿನ್ನ ಪ್ರಿಯತಮನ ಪ್ರೀತಿಯ ನೆನಪು ನಿನಗೆ ಬರಲಿಲ್ಲವೇ? ನಿನ್ನನ್ನು ಬಿಟ್ಟು ಇರಲಾರೆ, ನಿನ್ನ ಪ್ರೀತಿಯನ್ನು ಮರೆತು ಜೀವಿಸಲಾರೆ ಎಂದು ಹೇಳಿದೆ. ನೀನೇ ನನ್ನ ಸರ್ವಸ್ವ ಎಂದು ಭಾವಿಸಿದ್ದೆ. ನನ್ನ ಮನಸ್ಸಿನ ಮಹಾರಾಣಿ ನೀನೇ ಎಂದು ನಂಬಿದೆ, ನಂಬಿ ಹುಚ್ಚನಾದೆ. ಸವಿತಾ, ಈ ನಿನ್ನ ಪ್ರೀತಿಯ ನೆನಪು ನನ್ನನ್ನು ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ ಕಣೆ, ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ. ಅಯ್ಯೋ ಪಾಪ, ಯಾರು ಈ ರೀತಿ ದಾರಿ ಹಿಡಿದಿದ್ದಾರೆ ಹುಚ್ಚರಂತೆ ಕಾಣಿಸುತ್ತೆ. ನಮಗೆ ಯಾಕೆ ಬೇಕು? ಆದ್ರೂ ಯಾರಂತ ಕೇಳೋಣ. ಯಾರಪ್ಪ ನೀನು? ಈ ರೀತಿಯಾಗಿ ಹುಚ್ಚರಂತೆ ಈ ದಾರಿ ಕಲಿಬಿಟ್ಟಿದ್ದೀರ? ನಾನು ಯಾರಾದರೆ ನಿಮಗೇಕೆ? ಈ ಬೀದಿಯಲ್ಲಿ ಬಿದ್ದವನನ್ನು ಎದ್ದೇಳಿಸಿದ್ರಲ್ಲ, ಅಷ್ಟೇ ಸಾಕು. ನನ್ನ ಮನದಾಳದ ನೋವನ್ನು ತಿಳಿದುಕೊಂಡು ನಿಮಗೆ ಏನಾಗಬೇಕಿದೆ? ನೋಡು, ನನ್ನ ಮನಸ್ಸು ಇನ್ನೊಂದು ಮನಸ್ಸಿಗೆ ಹೇಳಿಕೊಂಡ್ರೆ ಮನಸ್ಸು ಹಗುರವಾಗುತ್ತದೆ. ಏನೆಂದು ಹೇಳಲಿ ನಿಮಗೆ? ನಾನು ಸರಳವಾಗಿ ಜೀವಿಸುತ್ತಿದ್ದ ಈ ನನ್ನ ಜೀವನದಲ್ಲಿ ಸವಿತಾಳ ಪರಿಚಯ ಪ್ರೀತಿಗೆ ತಿರುಗಿ ಆ ಪ್ರೀತಿಯಿಂದ ತಿರಸ್ಕೃತಗೊಂಡು ಈಗ ಈ ಸ್ಥಿತಿಗೆ ಬಂದಿರುವೆ. ಅಂದರೆ ನಿಮ್ಮ ಮಾತಿನ ಅರ್ಥವೇ ನನಗೆ ಅರ್ಥವಾಗುತ್ತಿಲ್ಲ. ಸ್ವಲ್ಪ ಬಿಡಿಸಿ ಹೇಳ್ತೀರಾ? ಈ ವಸಂತನ ಜೀವನದಲ್ಲಿ ಸವಿತಾ ಎನ್ನುವ ಪ್ರೇಮ ದೇವತೆಯಾಗಿ ಬಂದು ಅವಳ ಪ್ರೀತಿಯಲ್ಲಿ ಪ್ರೇಮದ ಕೋಟೆಯನ್ನೇ ಕಟ್ಟಿ ಸಾವಿರಾರು ಕನಸು ಕಂಡೆ. ನನ್ನ ಜೀವನದಲ್ಲಿ ಎಂದೂ ಅನುಭವಿಸದ ಆನಂದವನ್ನು ಅವಳ ಪ್ರೀತಿಯಲ್ಲಿ ಕಂಡುಕೊಂಡೆ. ಅವಳೇ ನನ್ನ ಜೀವನ ಸಂಗಾತಿಯಾಗಿ ಬರುವಳೆಂದುಕೊಂಡಿದ್ದೆ. ಆದರೆ ಅವಳು ನನ್ನ ಪ್ರೀತಿಯನ್ನು ತಿರಸ್ಕರಿಸಿ ಬೇರೊಬ್ಬನಿಗೆ ಸತಿಯಾಗಿ ಹೊರಟು ಬಿಟ್ಟಿರೋಳು. ಅವಳಿಂದಲೇ ನಾನು ಹೀಗಾಗಿರುವೆ. ನೋಡು, ಛೇ, ಪ್ರೀತಿಗೋಸ್ಕರ ಈ ರೀತಿಯೆಲ್ಲ ಆಗ್ಬಾರ್ದು. ನನ್ನ ಜೀವನವೇ ನೋವಿನ ಅಂಧಕಾರದಲ್ಲಿ ಮುಳುಗಿರುವಾಗ ಈ ನಿಮ್ಮ ಮಾತುಗಳಿಂದ ನನಗೆ ಯಾವ ನೋವಾಗುವುದು? ಅಂದ ಹಾಗೆ ನಿಮ್ಮ ಹೆಸರೇನೆಂದು ತಿಳಿಯಲಿಲ್ಲ. ನನ್ನ ಹೆಸರು ಕವಿತಾ ಅಂತ. ಈಗ ನಿಮ್ಮ ತಂಗಿಯ ಸ್ಥಾನದಲ್ಲಿ ನಿಂತು ಒಂದು ಮಾತನ್ನು ಹೇಳುತ್ತೇನೆ. ದಯವಿಟ್ಟು ಬೇಸರ ಮಾಡ್ಕೋಬೇಡಿ. ಅರಿತು ಹೋದ ಕಥೆಯನ್ನು ಮತ್ತೆ ನೆನೆಸಿಕೊಳ್ಳಬಾರ್ದಂತ ಆ ಹಿರಿಯರೇ ಹೇಳಿದ್ದಾರೆ. ಅಂದ ಮೇಲೆ ನೀವೇಕೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕುಂತೀರಿ? ಮುಂದಿನ ಜೀವನವನ್ನಾದರೂ ನಿರ್ಮಿಸ್ಕೋಬೋದಲ್ವೇ? ಎಂದೂ ಹಾಳಾಗಿ ಹೋಗಿದೆ ಈ ನನ್ನ ಜೀವನ. ಈಗ ನಾನು ಯಾರಿಗಾಗಿ ಬದುಕಲಿ? ಅಷ್ಟೊಂದು ಬೇಸರ ಪಡಬೇಡಿ. ನಿಮಗೆ ಒಂಟಿ ಎನ್ನುವ ಬಾಧೆ ಕಾಡಿದ್ದರೆ ಈ ನಿನ್ನ ತಂಗಿಯ ಮನೆಯಲ್ಲಿ ಬಂದು ನೀವು ಇರ್ಬೋದು, ಅಭ್ಯಂತರವಿಲ್ಲ. ಯಾವ ಜನ್ಮದ ಪುಣ್ಯವೋ ಏನೋ, ನೀನು ನನ್ನ ಪ್ರಾಣ ಸ್ನೇಹಿತೆಯಾಗಿ ಸಿಕ್ಕಿರುವೆ. ಈ ವಸಂತನ ಜೀವನದಲ್ಲಿ ಹೊಸದಾಗಿ ಬಂದಿರುವ ಬೆಳಕು ನೀವು. ನನ್ನ ಭಾರ ನಿಮಗೇಕೆ? ಹೇಗೋ ಸವಿತಾಳ ಪ್ರೀತಿಯಲ್ಲಿ ಕೊರಗುತ್ತಿರುವೆ, ಅದರಲ್ಲೇ ನನ್ನ ಪ್ರಾಣ ಬಿಡುವೆ. ಆ ರೀತಿ ಮಾತಾಡಿ ಮನ್ನಣೆ ಕೊಡಬೇಡಿ. ಈ ನನ್ನ ಮಾತಿನಿಂದ ನನಗೆ ಬೇಜಾರಾದ್ರೆ ಮನ್ನಣೆ ಕೊಡ್ಕೊಡಿ. ಅಣ್ಣ, ಬನ್ನಿ ಹೋಗೋಣ. ನನಗೆ ತೋರಿಸೇ ಬಿಟ್ಟಲೇ ನಿನ್ನ ಭಂಗಿ. ಕಾಮಂಗೆ, ನಾನು ಮಾಡದೆ ಹೋದರೆ ನಿನ್ನ ಎಂಕಮರೆ ಬಿಚ್ಚಿ ತಿರುಗಿಸ್ತೀನಿ ಕಣಲೆ. ಈ ಕಾಟಂ ದೇವರ ಕೋಟೆಯಲ್ಲಿ ನಿನ್ನ ಲುಂಗಿ ಹಂಗೆನ ಮಗನ ಹುಷಾರಾಗಿರು.
ಪ್ರಾಯ ಬೇರು ಕರಿತೈತಿ ಮದ್ವಿ ಯಾವಾಗ ಮಾಡೋಣ ಅನ್ನೋದೇ ಚಿಂತೆ ಆಗ್ಬಿಟ್ಟೈತಿ ನನಗೆ. ಅಲ್ಲೇ ಮೀಸೆ ಇರೋದು. ಏ ಹುಡುಗ ಹೇಳ ಗುಂಗಿನ್ಯಾಗ ಗುಂಗನ್ಯಾಗ ಒಂದು ಜಮಾಯಿಸರಿ. ಏನ್ ಜಮಾಯಿಸ್ಬೇಕಪ್ಪ? ಒಂದು ಪ್ರೀತಿಯಿಂದ ಒಂದು ಹಾಡನ್ನು ಹೇಳಲಿ ಈ ನನ್ನ ಚೆಡ್ಡಿಗೆ. ಆಯ್ತು ಬಿಡೋ ಕೋಳು ಮಿಂಡ್ರಿ ಸುರುವಚ್ಚ ಹೇಳಲಿ. ನರಗತಿ ನರಗತಿ ನರನೋಡಿ ನೀನಗತಿ ನರಗತಿ ನರಗತಿ ನರನೋಡಿ ನೀನಗತಿ.
ಯಾಕೆ ಈ ರೀತಿ ಮಾತನಾಡುತ್ತಿರುವೇನಲ್ಲೇ? ಎಂದಾದರೂ ನಾನು ನಿನ್ನ ಮರೆತು ಬದುಕಿರುವೇನೆ ನಾನು? ಎದುರಿಗೆ ಬಂದಾಗ ಮಾತ್ರ ಈ ನಿಮ್ಮ ಪ್ರೀತಿ, ಮರೆಯಾದ್ರೆ ಸಾಕು ಈ ನಿಮ್ಮ ಮನಸ್ಸಲ್ಲಿ ಮೂಡುವುದು ದ್ವೇಷದ ಕ್ರಾಂತಿ. ಡಾರ್ಲಿಂಗ್, ನೀನು ಈ ರೀತಿ ಅಪ್ಸೆಟ್ ಆಗಬೇಡ. ನೋಡು ಡಿಯರ್, ಇಂತಹ ರಸಮಯ ಶೃಂಗಾರ ಸಮಯ ನಮ್ಮಂತಹ ರಸಿಕರಿಗೆಂದೇ ಸೃಷ್ಟಿಸಿರುವನು ಆ ಬ್ರಹ್ಮ. ನೀನು ಈ ರೀತಿ ಮಾತನಾಡಿದರೆ ಹೇಗೆ? ಆಯ್ತು ಬಾ ನನ್ನ ರಾಜ.
ಅದರ ಜೊತೆಗೆ ಸವಿತಾಳ ವಿಷಯ ಕೂಡ ತಿಳಿಸಿರುವೆ. ಅಂದ ಮೇಲೆ ನನ್ನಿಂದ ನಿನಗೆ ಸಹಾಯ ಮಾಡುವುದಿಲ್ಲ ಎಂದು ಹೇಳಲಾಗುವುದೇನು? ತೆಗೆದುಕೋ 20 ಲಕ್ಷ ಬ್ಯಾಂಕ್ ಚೆಕ್. ಆದರೆ ನಿನ್ನಿಂದ ನನಗೆ ಒಂದು ಸಹಾಯವಾಗಬೇಕಾ? ಅದು ಏನೆಂದರೆ ಅನತೀನನ್ನು ಮುಗಿಸುವ ತಂತ್ರ ನೀನಾಗಿ ಎಳೆಯಬೇಕಾ? ಅಷ್ಟೇ ತಾನೇ, ಆ ವಿಷಯ ನನಗೆ ಬಿಟ್ಟು ಬಿಡು. ಇನ್ನು ಅವನ ಕಥಕಾಲ ಗರ್ಭದಲ್ಲಿ ಕರಗುವುದು ಸತ್ಯ. ಇನ್ನು ನೀನು ನಿಶ್ಚಿಂತ ಎಂದು ಬಿಡು. ಮಾಯಂಗಿಲ್ಲ ನಿನ್ನ ಮಾಯದ ನಟನೆಯನ್ನ ಸರಸದಲ್ಲಿ ಸರದಾರ ಎಂದು ಹೇಳಿ ಸೆರಗಿನ ಮರೆಯಲ್ಲಿ ಸಾವನ್ನ ಸಂಚನ್ನು ರೂಪಿಸಿರುವೆಯಾ? ಹೆಣ್ಣಾದರೂ ಮೆಚ್ಚಬೇಕು ನಿನ್ನ ಜಾಣತನವನ್ನ. ನಡಿಗೆಯಲ್ಲಿ ನಾಟಕ ಮಾಡುವ ಹೆಣ್ಣ ನಿನ್ನಂತವಳನ್ನು ನಂಬಿ ಬಂದರೆ ನನ್ನಂತವನಿಗೆ ಕೊನೆಗೂ ಸಿಗುವುದು ಮಾಯ. ನನ್ನ ಪ್ರೀತಿ, ನನ್ನ ಮರೆತ ಪ್ರೇಯಸಿ, ನನ್ನ ರೂಪಸೆ, ಅವಳ ಪ್ರೀತಿಯನ್ನು ನಂಬಿದ ತಿರುವು ನಾನಾದೆ. ನನ್ನ ಉಸಿರು ದೂರವಾದರೂ ನಿನ್ನ ಮಾತ್ರ ಮರೆಯಲಾರೆನೆಂದು ಹೇಳಿದ ನನ್ನ ಪ್ರೇಯಸಿ ನನ್ನನ್ನು ಮರೆತ ಹೋದಳ. ನನ್ನ ಹೃದಯದ ಬಡಿತ ದೂರವಾಗವರೆಗೂ ನೀನು ನನ್ನ ಮಿಂಡಿರನಾಗಿರುವೆ ಎಂದು ಹೇಳಿದ ಮಾತುಗಳು ನನ್ನ ಮನದಾಳದಲ್ಲಿ ಮನೆ ಮಾಡಿಬಿಟ್ಟಿವೆ. ಪ್ರತಿದಿನವೂ ನಿನ್ನ ಮುಡಿಗೆ ಮಂದಾರ ಮಲ್ಲಿಗೆ ಮುಡಿಸಬೇಕು. ಆ ಹೂವಿನ ಪರಿಮಳದಲ್ಲಿ ಪ್ರೀತಿಸುವ ಮಹಾರಾಜನಾಗಿರಬೇಕು. ನಾನು ಬಯಸಿದ ಆಸೆಗಳು ನನ್ನ ಕಣ್ಣಿಗೆ ಕಾಣದೆ ಮರೆಯಾಗಿ ಹೋಗಿಬಿಟ್ಟಿವೆ. ಕವಿತಾ, ನನ್ನ ಕನಸಿನ ಕಲ್ಪನೆಯು ನೀನಾಗಿರುವೆ. ನನ್ನ ಪ್ರತಿ ಉಸಿರು ನೋವು ನಲಿವಿನ ಕಾವ್ಯ ನುಡಿಗಳು ನಿನ್ನ ನೆನಪನ್ನೇ ಗುನುಗಿಸುತ್ತಿವೆ. ಕವಿತಾ, ಪ್ರೀತಿಸಿದ ಪ್ರೇಯಸಿಯನ್ನು ಕಳೆದುಕೊಂಡು ಜನಗಳ ದೃಷ್ಟಿಯಲ್ಲಿ ಪ್ರೀತಿಯ ಪ್ರೇಯಸಿಯನ್ನು ನೆನಪಿಸಿಕೊಂಡು ಹುಚ್ಚನಾದ ಪ್ರೇಮಿ ಅನ್ನುವ ಹಾಗೆ ಮಾಡಿಬಿಟ್ಟೆಯಲ್ಲಿ. ಚಂದಿರನ ದಾರಿದೀಪದಂತೆ ಕಂಗೊಳಿಸುವ ನನ್ನ ನಯನಗಳು ಕಂಬನಿಯು ಸುರಿಯುವಂತೆ ಮಾಡಿಬಿಟ್ಟೆಯಲ್ಲಿ. ಆ ಬಾನು ಈ ಭೂಮಿ ಎಂದೂ ಬದಲಾಗುವುದಿಲ್ಲ. ಪ್ರೀತಿ ಪ್ರೇಮ ಹೃದಯಕ್ಕೆ ಶಾಶ್ವತವಲ್ಲ. ಕುತಂತ್ರ ಸಾಮ್ರಾಜ್ಯದ ಅರಸ ಆ ಕವಿತಾಳ ಬಾಣಿನೊಂದಿಗೆ ಹಾಡಿರುವೇನ ಸರಸ. ಇನ್ನೂ ಅವಳಿಗೆ ಅರಿವಾಗಲಿಲ್ಲ ನಾನು ಮಾಡುತ್ತಿರುವ ಮೋಸ. ಆ ಕವಿತಾಳನ್ನು ಪ್ರೀತಿಯನ್ನು ಮಾಡಿರುವೇನ ಧ್ವಂಸ. ಇನ್ನು ಈ ಜಗತ್ತಿನ ದೃಷ್ಟಿಯಲ್ಲಿ ಮಾಡಿ ಬಿಸಾಕಿರುವೆ ಅವಳನ್ನು ಕಾಲ ಕಸ. ನಿನ್ನ ಪ್ರೀತಿಗೆ ನಾನೇ ಕಂಸ. ಇನ್ನು ನನ್ನನ್ನು ನೆನಪಿಸಿಕೊಂಡು ಬೆಚ್ಚಿ ಬೀಳಬೇಕು ಹಾನಿ. ಆ ಕವಿತಾಳಿಗೆ ಸತೀಶನ ಪ್ರೀತಿಯಲ್ಲಿ ವಿಶ್ವಾಸ. ಅದನ್ನು ಬೇರ್ಪಡಿಸಲು ಸಾಹಸ. ಹುಲಿಯಂತೆ ಬೇಟೆಗಾಗಿ ಹಾಕಿರುವ ಒಂಚು. ಹೇಗಿದೆ ಈ ತ್ರಿನೇತ್ರನ ಕುತಂತ್ರದ ಸಂಚು. ಕವಿತಾ ಇತ್ತ ಕಡೆನೇ ಬರುತ್ತಿದ್ದಾಳೆ. ಮುಂಜಾನೆ ಮಂಜಿನಲ್ಲಿ ಮಲ್ಲಿಗೆ ಮತ್ತಿನಂತೆ ಹೂವಿನಗೆ ಚೆಲ್ಲುತ್ತಾ ಇತ್ತ ಕಡೆ ಬರುತ್ತಿದ್ದಾಳೆ ನನ್ನ ಚೆಲ್ಲುಳ್ಳಿ ಚೆಲುವಿ ಕವಿತಾ. ಓ ಪ್ರಿಯಕರ, ನನಗೋಸ್ಕರನೇ ಕಾಯ್ತಿದ್ಯಾ? ನಿಮ್ಮಲ್ಲಿ ಒಂದು ವಿಷಯ ಇರ್ಬೇಕಂತ ನಾನು ಆದಷ್ಟು ಬೇಗನೆ ಓಡಿ ಬಂದೆ. ಅದೇನೇ ವಿಷಯ ಇದ್ದರೂ ನಂತರ ಕೇಳುತ್ತೇವೆ. ಈಗ ಖುಷಿಯಲ್ಲಿ ತೇಲಾಡುತ್ತಿರೋ ನನ್ನ ಮನಸ್ಸಿಗೆ ಕಂಪನಿ ಕೊಡು. ಕಮಾನ್, ಲೆಟ್ಸ್ ಡ್ಯಾನ್ಸ್ ಸ್ವೀಟಿ.
ನನ್ನ ಆಸೆಯನ್ನು ಈಡೇರಿಸಿದರೆ ಹೇ ಅದೇನೆಂದು ಕೇಳಬಾರದೆ, ನನ್ನಿಂದ ಆದರೆ ಅದನ್ನು ಈಡೇರಿಸಿದೆ, ಅದರಲ್ಲಿ ಸಂಕೋಚವೇಕೆ? ಆದರೆ ಇಷ್ಟು ದಿನ ನಮ್ಮಿಬ್ಬರ ಅಕ್ರಮ ಸಂಬಂಧ ಮುಂದುವರಿತಿತ್ತು. ಆದರೆ ಇದೀಗ ಅದಕ್ಕೆ ನಾನೀಗ ನಾವಿಬ್ಬರು ಮದುವೆ ಮಾಡಿಕೊಂಡು ಸಂಸಾರ ಮಾಡೋಣ ಅಂತ. ವಿವಾಹ ಲೇ ಕವಿತಾ, ಇನ್ನು ನಿನ್ನ ಜೀವನದಲ್ಲಿ ಬರೀ ಪ್ರವಾಹ. ಈ ತ್ರಿನೇತ್ರ ಹೆಣ್ಣುಗಳಿಗೆ ಮಾಡುವನು ದ್ರೋಹ. ಇನ್ನು ತೀರಿಸಿಕೊಂಡಿರುವ ನಿನ್ನ ಮೇಲಿನ ಮೋಹ. ಇನ್ನು ಬಿಟ್ಟು ಬಿಡು ಮೇಲಿನ ಮೋಹ. ಲೇ ಕವಿತಾ, ನೀನೊಪ್ಪಿದರೆ ಇಟ್ಟುಕೊಳ್ಳುವ ಸುಳ್ಳೆ ತರಹ. ಘಾತಕ, ನಿನ್ನನ್ನು ನಂಬಿ ನನ್ನ ಸರ್ವಸ್ವವನ್ನೇ ನಿನಗೆ ಅರ್ಪಿಸಿದೆನು. ಈಗ ನೋಡಿದರೆ ಈ ರೀತಿ ಮಾತಾಡಲೆ ಹೆಣ್ಣೆಂದರೆ ನಿನಗೆ ಇಷ್ಟೊಂದು ಕೇವಲವೇನು? ಅಯ್ಯೋ ಪಾಪ, ಇದನ್ನು ನೆನಪಿಸಿಕೊಂಡು ಆಗಿದೆಯಾ ತಾಪ? ಆಗಬಹುದು ಇದು ನಿನಗೆ ಇಷ್ಟ ಬಂದಂತಹ ಶಾಪ. ಹೇಗಿದೆ ಈ ತ್ರಿನೇತ್ರನ ಪ್ರತಾಪ? ಹೆಣ್ಣೆಂದರೆ ಏರೆ ಏರೆಗೆ ಹೋಗಿ ಮಾಡುವೆ ಇನ್ನು ಮರಿ, ನೀನಾಗುವೆ ನನ್ನ ಹರಕೆಯ ಕುರಿ. ಮುಚ್ಚ ಬಾಯಿ, ಸೆರಗಾದ ಸುಖ ನೀಡುವ ನಾಯಿ. ಇನ್ನು ಕಡಿಮೆ ಆಗಿದ್ದೇನೆ ನಾನು ಮಾಡಿರುವ ಮುಯ್ಯಿ. ನನ್ನ ಸತೀಶನ ಮೇಲೆ ಇಲ್ಲದ ಅಪವಾದವನ್ನು ಹೊರಿಸಿದಲ್ಲ, ಮತ್ತೆ ನನ್ನನ್ನು ನೇನಕ್ಕೆ ಬದಿಸಿದೆ? ನನ್ನನ್ನು ಬಲಿ ತೆಗೆದುಕೊಳ್ಬೋದಲ್ಲೇ? ಲೇ ಕವಿತಾ, ಈ ಜಗತ್ತಿನಲ್ಲಿ ತನ್ನ ಪತಿಗಳಿಂದ ಬೇರೆ ಯಾರಿಗೂ ಸೆರಗಾಸುವುದಿಲ್ಲ ಎಂದು ಜಂಬ ಕಚ್ಚಿಕೊಂಡ ಸುಳ್ಳು ಎಲ್ಲ ಕಡೆ. ಆ ಸತೀಶನೇ ನನ್ನ ಸ್ವಂತ, ನಾನು ಅವನಿಗೆ ದಕ್ಕಬೇಕಂತ ಅದೇನೇ ನಿನ್ನ ವೇದಾಂತ? ಅಂದೇ ನಿಶ್ಚಯಿಸಿದ ನಾನು ನಿನ್ನನ್ನು ಪಡೆದುಕೊಳ್ಳಬೇಕಂತ. ಈ ತ್ರಿನೇತ್ರ ಒಂದು ಸಾರಿ ಕಣ್ಣಿಟ್ಟರೆ ಅವಳನ್ನು ನೆಮ್ಮದಿಯಿಂದ ಬಾಳಲು ಬಿಡುವುದಿಲ್ಲ. ಕೇವಲ ನನ್ನ ಅಂದವನ್ನು ನೋಡಿ ಆಸೆ ಪಟ್ಟ ನಿನಗೆ ಪ್ರೀತಿಗೋಸ್ಕರನೇ ಪ್ರಾಣ ಕೊಡುತ್ತಿದ್ದ ಆ ನನ್ನ ಸತೀಶರನ್ನು ಬಿಟ್ಟು ಬಂದಿನಲ್ಲ, ನಿನಗೆ ಸ್ವಲ್ಪನಾದರೂ ಮನುಷ್ಯತನಿಲ್ಲ. ಮನುಷ್ಯ ರಾಕ್ಷಸ ರೂಪ ನೀನು. ನೋಡು, ಪ್ರೀತಿ ಅಂದದಿಂದ ಬರುವುದಿಲ್ಲ, ಗುಣದಿಂದ ಬರುತ್ತದೆ. ಲೇ ವಯ್ಯಾರದ ಹೆಣ್ಣೆ, ಇದು ಹಣ ನೋಡಿ ಪ್ರೀತಿಸುವ ಕಾಲವಲ್ಲ ಕಡೆ, ಹಣ ಕೊಟ್ಟು ಅನುಭವಿಸುವ ಕಾಲ. ಆ ಸತೀಶನನ್ನು ಬಿಟ್ಟು ಬೇರೆ ಯಾರನ್ನು ಪ್ರೀತಿಸುವುದಿಲ್ಲ ಎಂದು ಜಂಬ ಕೊಚ್ಚಿಕೊಂಡ ನಿನ್ನನ್ನು ಇಂತಹ ಶಿಕ್ಷೆಗೆ ಗುರಿಪಡಿಸಬೇಕೆಂದೇ ಇಷ್ಟು ದಿನ ನಾನು ನಿನ್ನ ಪ್ರೀತಿಯ ಜೊತೆ ನಾಟಕವಾಡಿದೆ. ಈಗಲಾದರೂ ತಿಳಿತ ಈ ತ್ರಿನೇತ್ರನ ಪ್ರೀತಿಯನ್ನು ಧಿಕ್ಕರಿಸಿದರೆ ಏನಾಗುತ್ತದೆ ಎಂದು. ನಾನೇ ಹಮ್ಮಮತಿಯನ್ನು ಬೆಳೆದೆ, ಬೆಳೆಯುತ್ತಲೇ ಬೀದಿ ಪಾಲಾದೆ. ಉಳಿದಿರುವುದು ಈಗ ನಿನಗೆ ಉಳಿದಿರುವುದು ಎರಡೇ ದಾರಿ. ಒಂದು, ಬೀದಿಯಲ್ಲಿ ಭಿಕ್ಷೆ ಬೇಡುವುದು, ಅಥವಾ ನನ್ನಂತಹ ಶ್ರೀಮಂತರ ಎದುರಾದಾಗ ಸೆರಗ ಜಾರಿಸುವುದು. ಇಲ್ಲವಾದರೆ ಈ ವಿಷದ ಬಾಟಲಿಯನ್ನು ಕುಡಿದು ಸಾಯುವುದು. ಅಮ್ಮ, ತಾಯಿ, ನನಗೆಂತ ಶಿಕ್ಷೆಯನ್ನು ಕೊಟ್ಟಿಯಮ್ಮ? ಮನಸಾರಿ ಪ್ರೀತಿಸಿದ ಆ ಸತೀಶನನ್ನು ಬಿಟ್ಟು ಪ್ರೀತಿಯ ಮೋಸದ ಮಾತಿಗೆ ಬಲಿಯಾಗಿ ಬಿದ್ದ ನನ್ನನ್ನು ಈ ರೀತಿ ಅನಾಥರನ್ನಾಗಿ ಮಾಡಿಬಿಟ್ಟಿರುತ್ತಾರೆ. ಇನ್ನು ನನ್ನ ಸತೀಶನಿಗೆ ಮೋಸ ಮಾಡಿ ನಾನು ಬದುಕಿರುವುದರಲ್ಲಿ ಅರ್ಥವೇ ಇಲ್ಲ. ನಾನಿಂದೇ ಈ ವಿಷವನ್ನು ಸೇವಿಸಿ ಸಾಯುತ್ತೇನೆ. ಏನಾಗಿದೆಯಮ್ಮ ನಿನಗೆ? ವಿಷ ಕುಡಿಯಲು ಹೊರಟಿರುವೆ. ಏನಾಯ್ತು ಕವಿತಾ? ಪ್ರೀತಿಯಿಂದ ಹುಚ್ಚನಾಗಿದ್ದ ನನಗೆ ಧೈರ್ಯದ ಮಾತುಗಳನ್ನು ಹೇಳಿ ಈಗ ನೀನೇ ವಿಷ ಕುಡಿಯಲು ಹೊರಟಿರುವೆ ಅಲ್ಲ? ಏನಂತ ಹೇಳಿ ಅಣ್ಣ,
ಪ್ರೀತಿಯ ಮಾತಿಗೆ ಮರುಳಾಗಿ ತನ್ನ ಸರ್ವಸ್ವವನ್ನೇ ಕಳೆದುಕೊಂಡೆ ಅಂತ ಹೇಳಲೆ, ಇಲ್ಲ ಮನಸಾರೆ ಪ್ರೀತಿಸಿದ ನನ್ನ ಸತೀಶನಿಗೆ ಮೋಸ ಮಾಡಿದೆನೆಂದು ಹೇಳಲೆ, ಏನಂತ ಹೇಳೋಣ? ಈ ಹೆಣ್ಣು ಈ ಜಗತ್ತಿನಲ್ಲಿ ಬದುಕಿರಬಾರದಣ್ಣ, ಬದುಕಿರಬಾರದು. ಏಕೆ ಕವಿತಾ ಈ ರೀತಿಯಾಗಿ ಹುಚ್ಚಾಗಿ ಮಾತನಾಡುತ್ತಿರುವೆ? ನೋಡು ಕವಿತಾ, ನಿನ್ನನ್ನು ನಂಬಿಸಿ ಮೋಸ ಮಾಡಿದ ಅವನು ಪಶ್ಚಾತ್ತಾಪ ಪಡಬೇಕೇ ವಿನಃ ನೀನು ಏಕೆ ಚಿಂತಿಸಬೇಕು? ಹೌದಣ್ಣ, ನನ್ನ ಅಣ್ಣನಾಗಿ ನೀನು ಬಂದಿದ್ದೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸತೀಶ ಎನ್ನುವ ವ್ಯಕ್ತಿಯನ್ನು ನಾನು ಮನಸಾರೆ ಪ್ರೀತಿಸಿದ್ದೆ. ಆದರೆ ಯಾರೋ ಮಾತು ಕೇಳಿ ಅವನ ಪ್ರೀತಿಯನ್ನು ಎಡಗಾಲಲ್ಲಿ ಹೊತ್ತು ಅವನ ಮೋಸದ ಮಾತಿಗೆ ಬಲೆಯಲ್ಲಿ ಬಿದ್ದು ನನ್ನ ಸರ್ವಸ್ವವನ್ನೇ ಕಳೆದುಕೊಂಡೆ ಅಣ್ಣ. ನೋಡು ಕವಿತಾ, ಪ್ರೀತಿಸಿದ ಪ್ರೇಮಿಗಳನ್ನು ಬೇರ್ಪಡಿಸಲೆಂದು ಅನೇಕ ತಲೆ ತಿರುಕರು ಹೊಂಚು ಹಾಕಿ ಸಂಚಿನಿಂದ ಕಾಯುತ್ತಿರುತ್ತಾರೆ. ನಾವು ಅಂತಹ ಸಂಚುಗಳಿಗೆ ಬಲಿಯಾಗಬಾರದು. ಕವಿತಾ, ಸತೀಶ್ ಮತ್ತು ನಿನ್ನನ್ನು ಒಂದಾಗಿಸವಣೆ ನನಗಿರಲಿ. ಬಾ ಕವಿತಾ, ಹೋಗೋಣ. ಇಲ್ಲ ಅಣ್ಣ, ಅವರಿಗೆ ಇದಾಗಲೇ ತುಂಬಾನೇ ನೋವು ಮಾಡಿಟ್ಟಿದ್ದೀನಿ. ಇನ್ನು ಅವರ ಹೃದಯಕ್ಕೆ ನೋವು ಮಾಡಲಿಕ್ಕೆ ನನಗೆ ಇಷ್ಟವಿಲ್ಲ ಅಣ್ಣ. ಹೂವು ಬಾಡಿದಾಗ ಅದನ್ನು ನಗಿಸಲೆಂದೇ ಇಬ್ಬನಿ ಸುರಿಯುತ್ತದೆ. ಹಾಗೆಯೇ ನೊಂದ ಈ ನಿನ್ನ ಹೃದಯಕ್ಕೆ ಸತೀಶನ ಪ್ರೀತಿ ಸೇರ್ಪಡೆಯಾದಾಗಲೇ ಈ ನಿನ್ನ ಹೃದಯ ಸಂತೋಷದ ಅಲೆಯಲ್ಲಿ ತೇಲಾಡುತ್ತದೆ. ಅಣ್ಣ, ಅವರು ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳುವರೆ? ಸವಿತಾ, ಪ್ರೀತಿಸಿದ ಪ್ರೇಯಸಿಯನ್ನು ಮರೆತು ಹೋದರೂ ಪ್ರೀತಿ ಹೃದಯದಲ್ಲಿರುತ್ತದೆ. ನನಗೆ ಆ ನಂಬಿಕೆ ಇದೆ. ಸತೀಶ್ ಮತ್ತು ನಿನ್ನನ್ನು ಒಂದಾಗಿಸೋಳೆ ನನಗಿರಲಿ. ಬಾ ಕವಿತಾ, ಹೋಗೋಣ. ಬಾಣ ಬಣ್ಣ ಬಣ್ಣವಾಗಿ ಸಿಂಗಾರಗೊಂಡಿರೋ ಹೂಗುಚ್ಚಗಳೇ, ನೀವೆಲ್ಲ ಸಂಗಮಕ್ಕೆ ಆಗಮಿಸಿ ನನ್ನ ಪ್ರಿಯತಮಳ ಮುಡಿಯನ್ನು ಸಿಂಗಾರಗೊಳಿಸಿ ನನ್ನ ಹೃದಯಕ್ಕೆ ಮಹಾರಾಣಿಯಾಗಿ ಕರೆತರುವಿರಾ? ಸವಿತಾ, ಹಿರಿಯ ನವಿಲಿಗಿದು ನೀನು ನಡೆಯುವ ಗೆಜ್ಜೆ ಸದ್ದನ್ನು. ಆಗ ಈ ಪ್ರಕೃತಿಯ ಮಧ್ಯೆ ಜೀವಿಸುವ ಎಲ್ಲಾ ಜೀವರಾಶಿ ಪಕ್ಷಿಗಳು ನಿನ್ನ ವರ್ಣನೆಯನ್ನು ಏನೆಂದು ಸಂದೇಶ ಕಳಿಸಿದ ಗೊತ್ತೇ ಪ್ರಿಯತಮೆ? ಸವಿತಾ, ನಗುವ ಸುಮ ಹೇಳಿತು ನಿನ್ನವಳ ನಗು ನನಗಿಂತ ನಿರ್ಮಲ ಎಂದು. ಮುದ್ದಾದ ಗಿಳಿ ಹೇಳಿತು ನಿನ್ನವಳ ಮಾತು ನನಗಿಂತ ನಿರ್ಮಲ ಎಂದು. ಹೂನಗೆಯನ್ನು ಚುಂಬಿಸುವ ಅರುಣ ಕಿರಣಗಳು ಹೇಳಿದವು ನಿನ್ನ ನಲ್ಮೆ ರಾಣಿಯ ನಯನಗಳು ನನಗಿಂತ ಒಳಪಾಗಿವೆ ಎಂದು. ಸವಿತಾ, ಮಾತುಗಳಿಂದ ಮನಸ್ಸುಗಳು ಸಂತೋಷಗೊಂಡವು. ಹೋಗೋ ಮೊದಲು ನನ್ನ ಮಂದಾರ ಹೃದಯಕ್ಕೆ ಮಹಾರಾಣಿಯಾಗಿ ಸೇರಬಾರದೇಕೆ?
ಕಾಣಿಸಿದ ಕಲ್ಪನೆಯನ್ನು ಕವಿ ಎಂದಿಗೂ ಮರೆಯುವುದಿಲ್ಲ. ಪ್ರೀತಿಸಿದ ಪ್ರೇಮಿ ಪ್ರೇಯಸಿಯನ್ನು ಎಂದಿಗೂ ಮರೆಯುವುದಿಲ್ಲ. ನಾನು ನಿನ್ನ ಮೇಲೆ ರಚಿಸಿರುವ ಕಾವ್ಯಗಳು ನನ್ನ ಉಸಿರಿನವರೆಗೂ ಮರೆಯುವುದಿಲ್ಲ ಸವಿತಾ. ನಾನು ನನ್ನ ಪ್ರಾಣ ಇವರೆಗೂ ನಿನ್ನ ಜೊತೆಯಲ್ಲೇ ಇರುತ್ತೇನೆ ವಸಂತ್. ನಮ್ಮನ್ನೆಲ್ಲರನ್ನು ಒಂದುಗೂಡಿಸಿದ ಆ ದೇವರಿಗೆ ನಮಸ್ಕರಿಸುವೆನು. ಪ್ರೀತಿ ಮಂದಾರ ಪ್ರೇಮ ಶೃಂಗಾರ ಎಂದು ನಮ್ಮ ಜೊತೆಯಲ್ಲಿ ಹೀಗೆ ಇರುತ್ತದೆ ವಸಂತ್. ನಾವು ಕೂಡ ಹೀಗೆ ಜೊತೆಯಲ್ಲಿರೋಣ. ಕನ್ನಡ ಕಲಾಪ್ರೇಮಿಗಳಿಗೆ ಪ್ರೀತಿಯ ಮಹತ್ವ ಸಾರೋಣ. ಜೈ ಕರ್ನಾಟಕ ಮಾತೆ.